ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಲೈಫ್ಅಬೌಟ್ಪೆಟ್ಸ್ ಕನ್ನಡ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಟಾಪಿಕ್ ಏನಂತ ನಿಮಗೆ ಟೈಟಲ್ ಹಾಗೆ ತಮ್ಮನೇಲಿ ನೋಡ್ತಾನೆ ಗೊತ್ತಾಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವುದ್ರ ಬಗ್ಗೆ ತಿಳಿಸ್ಕೊಡ್ತೀನಪ್ಪ ಅನ್ನೋದಾದರೆ, ನಾನು ಹಳೆ ವಿಡಿಯೋದಲ್ಲಿ ಏನು ಹೇಳ್ತಿದ್ದೆ ನಿಮಗೆ, ನಾನು ಒಂದು ಸೀಡ್ ಮಿಕ್ಸ್ನ ಟ್ರೈ ಮಾಡ್ತಾಯಿದ್ದೀನಿ. ಅದನ್ನು ಬರ್ಡ್ಸ್ ನನ್ನ ಬಡ್ಜೀಸ್ ಒಂದು ಪೇರ್ ಏನಿತ್ತು ಅದನ್ನು 3 ಟೈಮ್ ಕಂಟಿನ್ಯೂ ಬ್ರೀಡ್ ಮಾಡಿ, ವಿತೌಟ್ ರೆಸ್ಟ್ ಕಂಟಿನ್ಯೂ ಬ್ರೀಡ್ ಮಾಡಿ ಅದರ ರಿಸಲ್ಟ್ ಏನಾಗುತ್ತೆ ಮತ್ತು ಕೇಜ್ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ ಅಂತ ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೆ ನಿಮಗೆ. ಸೊ ಅದೇ ರೀತಿ ಈ ವಿಡಿಯೋದಲ್ಲಿ ನನ್ನ ಬಡ್ಜೀಸ್ ಕೇಜ್ ಅಪ್ಡೇಟ್ ಏನಾಗಿದೆ, ಎಷ್ಟು ಚಿಕ್ಸ್ ಔಟ್ ಆಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ 3ನೇ ರಿಸಲ್ಟ್ ಹೇಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಈಗಲೇ ಹೋಗಿ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ತಿಲ್ಲ ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಫಾಲೋ ಮಾಡ್ಬೋದು. ಮತ್ತು ಯಾವುದೇ ರೀತಿಯಂತಹ ಬಡ್ಜೀಸ್ ಮೀನ್ಸ್ ಸೆಮಿ ಅಡಲ್ಟ್ ಬಡ್ಜೀಸು ನಿಮಗೆ ಎಕ್ಸ್ಚೇಂಜಿಗೆ ಏನಾದರೂ ಇದ್ದರೆ, ನನ್ನ ಬಳಿ ಮೇಲ್ ಇದೆ, ಫೀಮೇಲ್ ಯಾರ ಹತ್ರದ್ದು ಎಕ್ಸ್ಚೇಂಜಿಗೆ ಇದ್ದರೆ ಸೊ ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೆಳಗೆ ಕೊಟ್ಟಿರ್ತೀನಿ, ನನ್ನ ನಂಬರ್ ಕೂಡ ಕೆಳಗಡೆ ಕೊಟ್ಟಿರ್ತೀನಿ. ಸೊ ಫ್ರೆಂಡ್ಸ್, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ದಾವಣಗೆರೆಯಲ್ಲಿ ಇದ್ದರೆ ಮಾತ್ರ ಸೊ ಎಕ್ಸ್ಚೇಂಜ್ ಮಾಡಬೇಕಿತ್ತು, ಸೊ ಹಾಗಾಗಿ ನಿಮ್ಗೆ ಕೇಳ್ತಾ ಇದ್ದೀನಿ. ಸೊ ಯಾರ ಹತ್ರದ್ರೂ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಎಕ್ಸ್ಚೇಂಜಿಗಿರೋನು ನಾನು ಎಕ್ಸ್ಚೇಂಜ್ ನೋಡಿ ಅದನ್ನು ಕಂಡೀಷನ್ ನೋಡಿ ಎಕ್ಸ್ಚೇಂಜ್ ಮಾಡ್ತೀನಲ್ಲ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ವಿಡಿಯೋನ ಟಾಪಿಕ್ ಕಡೆ ಹೋಗೋದಾದರೆ ಫ್ರೆಂಡ್ಸ್, ಇದು 3ನೇ ಬ್ರೀಡ್ ಬಂದುಬಿಟ್ಟು ನನಗೆ ಎಷ್ಟು ಚೀಕ್ಸ್ ಔಟ್ ಆಗಿದೆಯಪ್ಪ ಅನ್ನೋದಾದರೆ ಫ್ರೆಂಡ್ಸ್, ಈ 3ನೇ ಬ್ರೀಡಲ್ಲಿ ಫ್ರೆಂಡ್ಸ್ ನನಗೆ ಬಂದುಬಿಟ್ಟು 3 ಚೀಕ್ಸ್ ಔಟ್ ಆಗಿದೆ. ಎಕ್ಸೆಸ್ ಲೇ ಮಾಡ್ತಾವಂತ ನಾನು ನೋಡೋಕ್ಕೆ ಹೋಗಿಲ್ಲ, ಬಟ್ ಲಾಸ್ಟಿಗೆ ಚೀಕ್ಸ್ ಅಷ್ಟೇ ನೋಡಿದೆ. ಬಿಕಾಸ್ ನನ್ನ ಶೆಡ್ಯೂಲ್ ಸ್ವಲ್ಪ ಬ್ಯುಸಿ ಇರೋದ್ರಿಂದಾಗಿ ನಾನು ಎಕ್ಸೆಸ್ ಅದು ಅಂದರೆ ಎಕ್ಸೆಸ್ ಇತ್ತು ಅಂತ ಕರೆಕ್ಟಾಗಿ ನೋಡೋಕ್ಕೋಗಿಲ್ಲ. ಬಟ್ ನಾನು ಲಾಸ್ಟಲ್ಲಿ ಚೀಕ್ ಸಪ್ರೇಟ್ ಮಾಡಿದ್ದಷ್ಟೇ, ನಾನು ಜಾಸ್ತಿ ಏನಾದ್ರ ಬಗ್ಗೆ ಕೇರ್ ಮಾಡೋಕ್ಕೆ ಹೋಗಿಲ್ಲ ಈ ಸತಿ 3rd ಬ್ರೀಡಲ್ಲಿ. ಸೊ ಹಾಗಾಗಿ ಫ್ರೆಂಡ್ಸ್, ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಗೊತ್ತಿಲ್ಲ. ಬಟ್ ಈ ಸತಿ 3 ಚೀಕ್ಸ್ ಹ್ಯಾಚ್ ಆಗಿದೆ. ಸೊ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಆ 3 ಚೀಕ್ಸು ಕೂಡ ತುಂಬಾ ಹೆಲ್ತಿಯಾಗಿದೆ ಮತ್ತು ಆ್ಯಕ್ಟಿವ್ ಆಗಿದೆ. ಸೊ ಫ್ರೆಂಡ್ಸ್, ನಾನು ಹಳೆ ವಿಡಿಯೋದಲ್ಲಿ ನಿಮಗೆ ಇದೇನು ತಿಳಿಸ್ಕೊಡ್ತಾ ಇದ್ದೆ, ನಾನು ಹ್ಯಾಂಡ್ ಟೈಮ್ ಮಾಡೋದು ತಿಳಿಸ್ತೀನಿ ಅಂತ. ಸೊ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಈ 3 ಬರ್ಡ್ಸ್ನು ಕೂಡ ಹ್ಯಾಂಡ್ ಟೈಮ್ ಮಾಡಿ ನಾನು ನಿಮಗೆ ವಿಡಿಯೋ ಹಾಕ್ತೀನಿ. ಈ ಟೈಮ್ ಪಕ್ಕಾ ಮಾಡ್ತೀನಿ ಅಂತ ಫಿಕ್ಸ್ ಆಗಿದ್ದೀನಿ ಫ್ರೆಂಡ್ಸ್. ಸೊ ಈ ಟೈಮು ಹ್ಯಾಂಡ್ ಟೈಮ್ ವಿಡಿಯೋ ಬರುತ್ತೆ ನಮ್ಮ ಚಾನಲಲ್ಲಿ. ಸೊ ಮಿಸ್ ಮಾಡಿದೆ ಆ ಪ್ಲೇ ಲಿಸ್ಟ್ನ ನೀವು ನೋಡಿ ಫ್ರೆಂಡ್ಸ್. ನಿಮ್ಮ ಬಳಿ ಬರ್ಡ್ಸ್ ಇದ್ರೂ ಕೂಡ ಹ್ಯಾಂಡ್ ಟೈಮ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ನಾನು ಹೇಳಿದಾಗೆ ಈ ಬ್ರೀಡಲ್ಲಿ ನನಗೆ 3 ಚೀಕ್ಸ್ ಔಟ್ ಆಗಿದೆ, 2 ಗ್ರೀನು 1 ಯೆಲ್ಲೋ. ಸೊ ನಾನು ನಿಮಗೆ ಇದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ಮುಂಚೆಯಿಂದನೂ ಹೇಳ್ತಾ ಇದ್ದೆ ಫ್ರೆಂಡ್ಸ್. ಅಂದರೆ ನನ್ನ ಬರ್ಡು ಒಂದು ಬ್ಲೂ ಇದೆ, ಅದರ ಫೀಮೇಲು, ಮೇಲು ಗ್ರೀನ್ ಇದೆ. ಆದರೂ ನನಗೆ ವೈಟ್ ಚೀಕ್ ಸಿಗ್ತಾಯಿದೆ ಮತ್ತು ಯೆಲ್ಲೋ ಚೀಕ್ ಸಿಗ್ತಾಯಿದೆ ಮತ್ತು ಬ್ಲೂ ಚೀಕ್ ಸಿಗ್ತಾಯಿದೆ. ಯಾಕೆ, ಯಾವ್ದು ರೀಸನ್ ಏನು ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡೋಣ ಅಂತ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ವೀಡಿಯೋ ಮಾಡಿ ತಿಳಿಸ್ತಾ ಬರ್ತೀನಿ ನಿಮಗೆ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಕೇಜ್ ಅಪ್ಡೇಟಲ್ಲಿ ನಾನು ಇಷ್ಟು ಹೇಳ್ತೀನಿ ಫ್ರೆಂಡ್ಸ್. 3 ಚೀಕ್ಸ್ ಹ್ಯಾಚ್ ಆಗಿದೆ, 3 ಚೀಕ್ಸ್ ಹೊರಗಡೆ ಬಂದಿದೆ, ಈಗ ಆಲ್ರೆಡಿ ಸೆಲ್ಫ್ ಕೂಡ ಆಗಿದ್ದಾವೆ. ಸೊ ಅದು ಬಿಟ್ಟರೆ ಫಿಂಚಸ್ಸಿಂದ ಹೇಳೋದಾದರೆ ಫ್ರೆಂಡ್ಸ್, ಫಿಂಚಸ್ಸಿಂದ ಏನೂ ಮೇಜರ್ ಅಪ್ಡೇಟ್ಸ್ ಇಲ್ಲ, ಅದು ಬ್ರೀಡ್ ಕೂಡ ಮಾಡ್ತಾಯಿಲ್ಲ. ಸೊ ರೀಸನ್ ಬಂದುಬಿಟ್ಟು ಅದಕ್ಕೆ ಪ್ರೈವಸಿ ಪ್ರಾಬ್ಲಮ್ ಆಗ್ತಿದೆ, ಅದರ ಕೇಜು ಒಂದೇ ಕಡೆ ಸ್ಟೇಬಲಾಗಿ ಇಡೋಕ್ಕೂ ಕೂಡ ಆಗ್ತಾಯಿಲ್ಲ ನನಗೆ. ಸೊ ಹಾಗಾಗಿ ಮತ್ತು ಕೇಜು ಮುಚ್ಚಬೇಕಾದ್ರೆ ಅದರೆಲ್ಲ ಪ್ರಾಬ್ಲಮ್ ಆಗ್ತಿದೆ. ಸೊ ಹಾಗಾಗಿ ಅದಕ್ಕೂ ಕೂಡ ಪ್ರೈವಸಿ ಪ್ರಾಬ್ಲಮ್ ಆಗ್ತಿದೆ. ಸೊ ಹಾಗಾಗಿ ಅದು ಎಗ್ಗಿಡೋದು, ಡಿಸ್ಟ್ರಾಯ್ ಮಾಡೋದು ಈ ರೀತಿ ಆಗ್ತಾಯಿದೆ. ಸೊ ನಾನು ಅದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಫಿಂಚಸ್ಗೆ ಟೈಮ್ ಕೊಡೋಕ್ಕೆ ಕೂಡ ಆಗ್ತಾಯಿಲ್ಲ. ಫಿಂಚಸ್ಸಲ್ಲಿ ನನಗೆ ಬ್ರೀಡಿಂಗ್ ಮಾಡಿಸೋರು ನಿಮಗೆ ಯಾರಾದರೂ ಗೊತ್ತಿದ್ದರೆ, ಅಥವಾ ನಿಮಗೆ ಫಿಂಚಸ್ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನಿಮ್ಮ ನಂಬರ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ನಿಮ್ಮ ಕಾಂಟ್ಯಾಕ್ಟ್ ಮಾಡಿ ಫಿಂಚಸ್ ಬಗ್ಗೆ ತಿಳ್ಕೊತೀನಿ. ಅಥವಾ ನಿಮ್ಮ ಮನೆ ಬಳಿ ಯಾರಾದರೂ ಬ್ರೀಡರ್ಸ್ ಇದ್ದರೆ, ಫಿಂಚಸ್ ಬ್ರೀಡ್ ಮಾಡೋರು, ಅವ್ರ ನಂಬರ್ ಕೂಡ ಕೊಡಿ ನನಗೆ. ಇನ್ಸ್ಟಾಗ್ರಾಮಲ್ಲಿ DM ಮಾಡಿ, ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಫಿಂಚಸ್ ಬಗ್ಗೆ ಕೂಡ ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಬೇಕಾಗಿದೆ ಫ್ರೆಂಡ್ಸ್. ಸೊ ಹಾಗಾಗಿ ಫ್ರೆಂಡ್ಸ್, ಸಿಗೋಣ ಮುಂದೆ ನೋಡೋದಲ್ಲಿ. ಬಾಯ್ ಫ್ರೆಂಡ್ಸ್.